Hello students, today we would like to understand what is offer and what is acceptance. First let us discuss what is offer and what are the essentials of offer. See, offer is nothing but a proposal. Offer is nothing but a proposal made by one party to another party to enter into an agreement legally is called as an offer. That means when we know that in a contract, there must be at least two parties. One person is called as an offeror, the other person is called as an offeree. The person who offer or made a proposal to enter into an agreement to the another party legally, who is called as an offeror, or that is called as an offer. Now we have different kinds of offer. Offer and the eno. ಅಂದ್ರೆ ಒಬ್ಬ ಒನ್ ಪಾರ್ಟಿ ಇನ್ನೊಂದು ಪಾರ್ಟಿಗೆ ಓಕೆನಾ ಏನಂತೆ ಕಾಂಟ್ರಾಕ್ಟ್ಗೆ ಅಗ್ರಿಮೆಂಟ್ಗೆ ಎಂಟರ್ ಆಗು ಅಂತ ಹೇಳಿ ಲೀಗಲ್ ಆಗಿ ಕರೆದಾಗ ಅವನನ್ನು ನಾವು ಆಫರ್ ಅಂತ ಹೇಳ್ತೀವಿ. ಸಿ, ವಾಟ್ ಆರ್ ದಿ ಡಿಫರೆಂಟ್ ಟೈಪ್ಸ್ ಆಫ್ ಆಫರ್ ಆರ್ ಕೈಂಡ್ಸ್ ಆಫ್ ಆಫರ್? ಫಸ್ಟ್ ಒನ್ ಈಸ್ ಎ ಜನರಲ್ ಆಫರ್. ಜನರಲ್ ಆಫರ್ ಅಂದ್ರೆ ಏನು? ಜನರಲ್ ಆಫರ್ ಈಸ್ ನಥಿಂಗ್ ಬಟ್ ಎ ಪ್ರಪೋಸಲ್ ಆರ್ ಅನ್ ಆಫರ್ ಮೇಡ್ ಟು ದ ಪಬ್ಲಿಕ್ ಇನ್ ಜನರಲ್. ಅಂದ್ರೆ ಎಲ್ಲ ಪಬ್ಲಿಕ್ಗೆ ಆಫರ್ ಕೊಡ್ತಾ ಇದೀವಿ. ಏನಂತ? ಏನೋ ಒಂದು ಆಫರ್ ಕೊಡ್ತಾ ಇದೀವಿ, ಅದು ಪಬ್ಲಿಕ್ಗೆ ಕೊಡ್ತಾ ಇದೀವಿ. ಇಟ್ ಈಸ್ ನಾಟ್ ಟು ಎ ಸ್ಪೆಸಿಫಿಕ್ ಪರ್ಸನ್. ವೆನ್ ಆನ್ ಆಫರ್ ಈಸ್ ಮೇಡ್ ಟು ದ ಪಬ್ಲಿಕ್ ಆಸ್ ಎ ಹೋಲ್, ದಟ್ ಈಸ್ ಕಾಲ್ಡ್ ಎಸ್ ಎ ಜನರಲ್ ಆಫರ್. ಸೇ ಫಾರ್ ಎಕ್ಸಾಂಪಲ್, ಸೊ ನನ್ನ ನೆಫ್ಯೂ ಕಳೆದೋಗ್ಬಿಟ್ಟಿದ್ದಾನೆ ಅಂತ ಅನ್ಕೋಣ. ನಾನು ನ್ಯೂಸ್ ಪೇಪರ್ ಅಲ್ಲಿ ಹಾಕಿದ್ದೀನಿ. ಏನಂತ? ನನ್ನ ನೆಫ್ಯೂ ಕಳೆದೋಗಿದ್ದಾನೆ, ಯಾರು ಹುಡುಕಿ ಕೊಡ್ತಾರೋ ಅವ್ರಿಗೆ 10,000 rupees ನಾನು ಏನ್ ಕೊಡ್ತೀನಿ, ಆಫರ್ ಕೊಡ್ತೀನಿ ಅಂತ ಹೇಳ್ತೀನಿ. ಆಗ ಅದನ್ನ ಜನರಲ್ ಆಫರ್ ಅಂತ ಹೇಳ್ತಾರೆ. ಯಾಕೆಂದ್ರೆ ಅದು ಆಫರ್ ಕೊಟ್ಟಿರೋದು ಯಾರಿಗೆ? ಪಬ್ಲಿಕ್ಗೆ. ಯಾರು ಬೇಕಾದ್ರೂ ಪಬ್ಲಿಕ್ ನನ್ನ ನೆಫ್ಯೂನ ಹುಡುಕ್ ಕೊಡ್ಬೋದು, ಅವ್ರಿಗೆ ನಾನೇನ್ ಕೊಡ್ತೀನಿ, ಆ ದುಡ್ಡು ಪ್ರೈಸ್ ಏನಿದೆ ಆ ಪ್ರೈಸ್ ಮನಿನ ಕೊಡ್ತೀನಿ. ಸೊ ಎನಿಬಡಿ ಕ್ಯಾನ್ ಆಕ್ಸೆಪ್ಟ್ ಇಟ್, ಬಟ್ ಐ ಆಮ್ ಮೇಕಿಂಗ್ ಎನ್ ಆಫರ್ ಟು ದ ಪಬ್ಲಿಕ್, ದಟ್ ಈಸ್ ಕಾಲ್ಡ್ ಎಸ್ ಎ ಜನರಲ್ ಆಫರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಈಸ್ ಸ್ಪೆಸಿಫಿಕ್ ಆಫರ್. ಇಫ್ ಎನ್ ಆಫರ್ ಆರ್ ಎ ಪ್ರಪೋಸಲ್ ಮೇಡ್ ಟು ಎ ಸ್ಪೆಸಿಫಿಕ್ ಪರ್ಸನ್, if an offer is made to a specific person, then which is called as a specific offer. Suppose if I am offering to a specific person, to Mr. X, Mr. Rama, will you buy my car? See, I am offering my car to Mr. Rama to buy. This is called as a specific offer. So general offer go, specific offer go, difference gotaitu. Now let us understand express offer and implied offer. Express offer means if I am offering, giving a proposal orally or in writing to another party, which is called as a express offer. Implied offer is nothing but giving an offer through by conducting an action. See, I will show a person to give me a stop, okay, or give me the drop. So if that person stops, then he accepted my proposal, he accepted my offer, and he may be drop me to the my destination. That is what we call it as an implied offer. Next is positive and negative offer. What is positive offer? If I offer a person to do that particular event or particular activity, it is called as a positive. Say I am asking to do it, that is called as a positive. If I offer not to do it, it is called as a negative offer. To do is called as a positive, not to do an act is called as a negative offer. Say, ನಾನು ಹೇಳ್ತೀನಿ ನೀನು ಕಾಲೇಜ್ಗೆ ರೆಗ್ಯುಲರ್ ಆಗಿ ಹೋಗು, ನಿನ್ಗೆ 10,000 rupees ಕೊಡ್ತೀನಿ ಅಂತ ಹೇಳ್ತೀನಿ. ಆಫರ್, ಅದು ಪಾಸಿಟಿವ್ ಆಫರ್. ನೀನ್ ಕಾಲೇಜ್ಗೆ ಹೋಗ್ಬೇಡ, ಬಂಕ್ ಮಾಡು, ನಾನು 10,000 rupees ಕೊಡ್ತೀನಿ, ಹೋಗ್ಬೇಡ ಅನ್ನೋದನ್ನ ನೆಗೆಟಿವ್ ಆಫರ್ ಅಂತ ಹೇಳ್ತೀವಿ. ಟು ಡೂ ಎನ್ ಆಫರ್ ಈಸ್ ಕಾಲ್ಡ್ ಎಸ್ ಎ ಪಾಸಿಟಿವ್, ನಾಟ್ ಟು ಡೂ ಎನ್ ಆಕ್ಟ್ ಈಸ್ ಕಾಲ್ಡ್ ಎಸ್ ಎ ನೆಗೆಟಿವ್ ಆಫರ್. ನೆಕ್ಸ್ಟ್ ಈಸ್ ಕ್ರಾಸ್ ಆಫರ್. ವಾಟ್ ಈಸ್ ಕ್ರಾಸ್ ಆಫರ್? ಕ್ರಾಸ್ ಆಫರ್, see, when two persons or parties make identical offer each other, when two persons make and two identical offers, identical andre eno similar. Iga for example, Mr. Krishna idane nan friend avanu, avanu heltine nanatra Maruti car ide tagoltiya anta heltane. Avanu nanatra Maruti 800 car ide tagoltiya anta, nanu Maruti innon brand heltine, avanu Maruti ide innon brand heltane. See, both are cars only, so both we are making an identical offers, such offer is called as a cross offer.
ಕೌಂಟರ್ ಆಫರ್ ಅಂತ ಹೇಳಿದ್ರೆ ನೀನು ನನ್ನ ಬಿಲ್ಡಿಂಗ್ ತಗೋತೀಯಾ ಅಂತ ನಾನು ಕೇಳ್ತೀನಿ ಒಬ್ಬನಿಗೆ. ಅವನು ನಂದು ಲ್ಯಾಂಡ್ ಇದೆ ಪರ್ಚೇಸ್ ತಗೊಳ್ತೀಯಾ ಅಂತ ಕೇಳ್ತೇನೆ. ಸಿ ವೆನ್ ಐ ಆಮ್ ಆಫರಿಂಗ್ ಒನ್ ಗುಡ್ ದ ಅದರ್ ಪರ್ಸನ್ ಈಸ್ ಆಫರಿಂಗ್ ಎನ್ ಅದರ್ ಒನ್. ಸಿ ದಟ್ ಈಸ್ ವಾಟ್ ವಿ ಕಾಲ್ ಇಟ್ ಇಸ್ ಎ ಕೌಂಟರ್ ಆಫರ್. ಅದನ್ನ ನಾನು ಏನಂತ ಹೇಳ್ತೀನಿ, ಕ್ರಾಸ್ ಆಫರ್ ಮತ್ತೆ ಕೌಂಟರ್ ಆಫರ್ ಅಂತ ಹೇಳ್ತೀನಿ. ಈಗ ಲೆಟ್ ಅಸ್ ಅಂಡರ್ಸ್ಟ್ಯಾಂಡ್ ವಾಟ್ ಆರ್ ದಿ ಎಸೆನ್ಶಿಯಲ್ಸ್ ಆಫ್ ಎ ಆಫರ್. ಸಿ ವಿ ಆಲ್ಸೋ ಕಾಲ್ ಇಟ್ ಇಸ್ ಎ ಎಸೆನ್ಶಿಯಲ್ಸ್ ಆಫ್ ಎ ವ್ಯಾಲಿಡ್ ಆಫರ್. ವಾಟ್ ಈಸ್ ದ ಫಸ್ಟ್ ಒನ್? ಆಫರ್ ಮಸ್ಟ್ ಕ್ರಿಯೇಟ್ ಲೀಗಲ್ ರಿಲೇಷನ್ಶಿಪ್. ಸಿ ಆಫರ್ ಮಸ್ಟ್ ಕ್ರಿಯೇಟ್ ಲೀಗಲ್ ರಿಲೇಷನ್ಶಿಪ್ ಅಂದ್ರೆ, ಈಗ ಕಾಂಟ್ರಾಕ್ಟ್ ಅಲ್ಲಿ ದೇರ್ ಮಸ್ಟ್ ಬಿ ಟೂ ಪಾರ್ಟೀಸ್, ಒನ್ ಈಸ್ ಅನ್ ಆಫರರ್ ಅದರ್ ಒನ್ ಈಸ್ ಅನ್ ಆಫರಿ. ವೆನ್ ಆಫರರ್ ಈಸ್ ಗಿವಿಂಗ್ ಅನ್ ಆಫರ್ ಪ್ರಪೋಸಲ್ ಟು ದ ಆಫರಿ, ಈ ಮಸ್ಟ್ ಕ್ರಿಯೇಟ್ ಸಮ್ ಲೀಗಲ್ ರಿಲೇಷನ್ಶಿಪ್, ನಾಟ್ ದ ಸೋಷಿಯಲ್ ರಿಲೇಷನ್ಶಿಪ್. ಇದಕ್ಕೆ ಒಂದು ಏನಿದೆ ಕೇಸ್ ಸ್ಟಡಿ ಇದೆ, ಬಫೂರ್ ವರ್ಸಸ್ ಬಫೂರ್ ಅಂತ ಹೇಳಿ. ಈ ಬಫೂರ್ ವರ್ಸಸ್ ಬಫೂರ್ ಕೇಸ್ ಸ್ಟಡಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಈ ಬಫೂರ್ ಫ್ಯಾಮಿಲಿ ಏನ್ ಮಾಡ್ತಾರೆ, ಅವರು ಸಿಲಾಂಗ್ ಹೋಗಿರ್ತಾರೆ ಅಂದ್ರೆ ಶ್ರೀಲಂಕಾಗ ಹೋಗಿರ್ತಾರೆ ಯಾವ್ದೋ ಒಂದು ಕೆಲಸದ ಮೇಲೆ. ಅಲ್ಲಿ ಏನಾಗುತ್ತೆ ಅಂದ್ರೆ ಬಫೂರ್ ಹಸ್ಬೆಂಡ್ಗೆ ಅವನು ಸಿಕ್ಕಾಗ್ಬಿಟ್ಟು ಮತ್ತೆ ಅವನು ನೇಟಿವ್ ಪ್ಲೇಸ್ಗೆ ವಾಪಸ್ ಬರ್ತಾನೆ. ಏನಕ್ಕೆ ವಾಪಸ್ ಬರ್ತಾನೆ? ವಾಪಸ್ ಸಿಕ್ಕಾಗಿರ್ತಾನೆ, ವಾಪಸ್ ಬರ್ತಾನೆ. ಅವನು ಬರ್ಬೇಕಾದ್ರೆ ಅವನ್ ಮಿಸ್ಸಸ್ ಹೇಳಿರ್ತಾನೆ, ನಾನು ವಾಪಸ್ ಬರೋವರೆಗೂ ನಿನ್ಗೆ ಮೇಂಟೆನೆನ್ಸ್ ಚಾರ್ಜಸ್ ಕೊಡ್ತೀನಿ ಅಂತ ಹೇಳಿರ್ತಾನೆ. ಆದ್ರೆ ಇವನು ಮೇಂಟೆನೆನ್ಸ್ ಚಾರ್ಜಸ್ ಅವನ್ ವೈಫ್ಗೆ ಕೊಟ್ಟಿರೋದಿಲ್ಲ. ಅವನ್ ವೈಫ್ ಕೋರ್ಟ್ಗೆ ಹೋಗ್ತಾಳೆ, ಏನಂತ, ನನ್ನ ಹಸ್ಬೆಂಡ್ ನನಗೆ ಮೇಂಟೆನೆನ್ಸ್ ಚಾರ್ಜಸ್ ಕೊಟ್ಟಿಲ್ಲ ಅಂತ ಹೋಗ್ತಾಳೆ. ಆವಾಗ ಕೋರ್ಟ್ ಏನ್ ಹೇಳುತ್ತೆ ಅಂದ್ರೆ, ದ ಆಫರ್ ಮೇಡ್ ಬೈ ಯರ್ ಹಸ್ಬೆಂಡ್ ಈಸ್ ಎ ಸೋಷಿಯಲ್ ರಿಲೇಷನ್ಶಿಪ್ ಆರ್ ಎ ಸೋಷಿಯಲ್ ಅಗ್ರಿಮೆಂಟ್ ಅಂಡ್ ಇಟ್ ಈಸ್ ನಾಟ್ ಮೇಕಿಂಗ್ ಎನಿ ಕೈಂಡ್ ಆಫ್ ಎ ಲೀಗಲ್ ರಿಲೇಷನ್ಶಿಪ್ ಅಂತ ಹೇಳುತ್ತೆ. ಸಿ ಅಂದ್ರೆ ಲೀಗಲ್ ರಿಲೇಷನ್ಶಿಪ್ ಅಂದ್ರೆ ಏನು? ನಾನು ಆಫರ್ ಮಾಡಿದಾಗ ಅವನು ಆಕ್ಸೆಪ್ಟ್ ಮಾಡಿದಾಗ, ಅರ್ಥ ಆಗ್ತಿದ್ಯಾ, ಅದಕ್ಕೆ ಒಂದು ಲೀಗಲ್ ಆಗಿ ಒಂದು ವೇಟ್ ಇರಬೇಕು, ವೇಜ್ ಇರಬೇಕು, ಆವಾಗ ಅದನ್ನ ನಾವು ಲೀಗಲ್ ರಿಲೇಷನ್ಶಿಪ್ ಅಂತ ಹೇಳ್ತೀವಿ. ಇದು ಬಫೂರ್ ವರ್ಸಸ್ ಬಫೂರ್ ಅಂತ ಹೇಳಿ ಈ ಕೇಸ್ ಸ್ಟಡಿನ ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ. ನೋಟ್ಸ್ ಕೂಡ ಹಾಕಿರ್ತೀನಿ ನೋಟ್ಸ್ ವಿಡಿಯೋನಲ್ಲಿ. ನೆಕ್ಸ್ಟ್ ಈಸ್ ಟರ್ಮ್ಸ್ ಆಫ್ ಆಫರ್ ಮಸ್ಟ್ ಬಿ ಸ್ಪೆಸಿಫಿಕ್ ಅಂತ ಹೇಳ್ತೀನಿ. ಅಂದ್ರೆ ನಾನು ಏನ್ ಆಫರ್ ಮಾಡ್ತಾ ಇದ್ದೀನಿ ದಟ್ ಮಸ್ಟ್ ಬಿ ಸ್ಪೆಸಿಫಿಕ್. ಸೇ ಫಾರ್ ಎಕ್ಸಾಂಪಲ್, ನಾನು ಮಿಸ್ಟರ್ ಎಕ್ಸ್ ಅನ್ನೋನ್ಗೆ ನನ್ನ ಹತ್ರ ಕಾರ್ ಇದೆ ತಗೊಳ್ತೀಯಾ ಅಂತ ಕೇಳ್ತೀನಿ. ಅವನು ಆಯ್ತು ತಗೊಳ್ತೀನಿ ಅಂತ ಹೇಳ್ತಾನೆ. ಅವನು ಆದ್ರೆ ನನ್ನ ಹತ್ರ ಎಷ್ಟು ಕಾರ್ ಇರ್ತಾರೆ? ಐದು ಕಾರ್ ಇರುತ್ತೆ. ಐದು ಕಾರಲ್ಲಿ ಯಾವ ಕಾರು ಅಂತ ಸ್ಪೆಸಿಫಿಕ್ ಆಗಿ ನಾನು ಹೇಳಿಲ್ಲ. ಸಿ ಇಫ್ ಅನ್ ಆಫರ್ ಈಸ್ ಮೇಡ್ ಆರ್ ಎ ಪ್ರಪೋಸಲ್ ಈಸ್ ಮೇಡ್ ಟು ಎನ್ ಆಫರಿ, ಯುವರ್ ಆಫರ್ ಶುಡ್ ಬಿ ಸ್ಪೆಸಿಫಿಕ್. ಈಗ ಫಾರ್ ಎಕ್ಸಾಂಪಲ್, ನನ್ನ ಹತ್ರ ಫೋರ್ಡ್ ಕಾರ್ಡ್ ಇದೆ ತಗೋತೀಯಾ ಅಂತ ಹೇಳಿದಾಗ, ಎಸ್ ಫೋರ್ಡ್ ಕಾರ ನಾನು ತಗೊಳ್ತೀನಿ ಅಂತ ಆಕ್ಸೆಪ್ಟ್ ಮಾಡಿದಾಗ ಅದು ವ್ಯಾಲಿಡ್ ಆಫರ್ ಆಗುತ್ತೆ. ನನ್ನ ಹತ್ರ ಐದು ಕಾರ್ ಇಟ್ಕೊಂಡು ಯಾವ ಕಾರು ಅಂತ ಹೇಳಿಲ್ಲ ಅಂದ್ರೆ ಅದು ಸ್ಪೆಸಿಫಿಕ್ ಆಫರ್ ಆಗೋದಿಲ್ಲ, ವ್ಯಾಲಿಡ್ ಆಫರ್ ಆಗೋದಿಲ್ಲ. ಆಫರ್ ಮಸ್ಟ್ ಬಿ ಕಮ್ಯುನಿಕೇಟೆಡ್ ಟು ದ ಆಫರಿ. ಸಿ ನಾನು ಏನ್ ಆಫರ್ ಮಾಡ್ತಾ ಇದ್ದೀನಿ ಅನ್ನೋದನ್ನ, ಏನ್ ಪ್ರಪೋಸಲ್ ಕೊಡ್ತಾ ಇದ್ದೀನಿ ಅಂತೇಳಿ ನಾನು ಆಫರಿಗೆ ತಿಳಿಸಬೇಕು. ಈಗ ನಮ್ಮ ಸ್ಟೂಡೆಂಟ್ಸ್ ಅಲ್ಲೇ ಅಥವಾ ನಮ್ಮ ಫ್ರೆಂಡ್ಸ್ ಅಲ್ಲೇ ಎಷ್ಟೊಂದ್ ಜನ ಲವ್ ಮಾಡ್ತಾರೆ, ಲವ್ ಮಾಡಿ ಏನ್ ಮಾಡ್ತಾರೆ, ಹುಡುಗಿಗೆ ಇನ್ಫಾರ್ಮೇ ಮಾಡೋದಿಲ್ಲ. ಸಿ ದೇ ಆರ್ ನಾಟ್ ದೇ ಡೋಂಟ್ ಪ್ರಪೋಸ್ ಅಟ್ ಆಲ್. ನೀವು ಪ್ರಪೋಸ್ ಮಾಡಿದ್ರೆ ತಾನೆ ವೆದರ್ ದ ಗರ್ಲ್ ವಿಲ್ ಆಕ್ಸೆಪ್ಟ್ ಆರ್ ನಾಟ್ ಅನ್ನೋದು. ಅಂದ್ರೆ ಹಿಯರ್ ವಾಟ್ ಯು ಆರ್ ಆಫರಿಂಗ್, ವಾಟ್ ಯು ಆರ್ ಪ್ರಪೋಸಿಂಗ್, ದಟ್ ಮಸ್ಟ್ ಬಿ ಕಮ್ಯುನಿಕೇಟೆಡ್ ಟು ದ ಆಫರಿ, ದೆನ್ ಓನ್ಲಿ ಇಟ್ ಬಿಕಮ್ಸ್ ಎ ವ್ಯಾಲಿಡ್ ಆಫರ್. ನಿಮ್ಮಲ್ಲೇ ಇಟ್ಕೊಂಡ್ರೆ ಅದು ಆಗೋದಿಲ್ಲ, ಅದು ವ್ಯಾಲಿಡ್ ಆಫರ್ ಆಗೋದಿಲ್ಲ. ನೆಕ್ಸ್ಟ್ ಒನ್ ಈಸ್ ಇಟ್ ಮೇ ಬಿ ಜನರಲ್ ಆರ್ ಸ್ಪೆಸಿಫಿಕ್ ಆಫರ್ ಅಂತ ಹೇಳುತ್ತೆ. ಇಲ್ಲಿ ಜನರಲ್ ಆಫರ್ ಅಂದ್ರೆ ಆವಾಗಲೇ ಹೇಳಿದ್ದೀನಿ, ಇಲ್ಲಿ ಜನರಲ್ ಆಫರ್ ಎನಿ ಆಫರ್ ಮೇಡ್ ಟು ದ ಪಬ್ಲಿಕ್, ಎನಿ ಆಫರ್ ಮೇಡ್ ಟು ದ ಮಾಸ್ ಪೀಪಲ್, ದಟ್ ಈಸ್ ಕಾಲ್ಡ್ ಎಸ್ ಎ ಜನರಲ್ ಆಫರ್ ಆರ್ ಎ ಸ್ಪೆಸಿಫಿಕ್ ಆಫರ್. ಇದಕ್ಕೆ ಜನರಲ್ ಆಫರ್ಗೆ ಒಂದು ಕೇಸ್ ಸ್ಟಡಿ ಬರೀಲೇಬೇಕಾಗುತ್ತೆ. ಅದು ಕಾರ್ಲೈಲ್ ವರ್ಸಸ್ ಕಾರ್ಬೋಲಿಕ್ ಸ್ಮೋಕ್ ಬಾಲ್ ಕಂಪನಿ ಅಂತ ಹೇಳಿ. ಇಲ್ಲಿ ಕಾರ್ಲೈಲ್ ಅನ್ನೋಳು ಒಬ್ಬ ಓಲ್ಡ್ ಲೇಡಿ, ಅವಳಿಗೆ ಇನ್ಫ್ಲೂಯೆನ್ಸಾ ಅಂದ್ರೆ ಒಂದು ಫೀವರ್ ಇರುತ್ತೆ. ಆ ಫೀವರ್ ಇರೋದಕ್ಕೆ ಈ ಕಾರ್ಲೈಲ್ ಕಾರ್ಬೋಲಿಕ್ ಸ್ಮೋಕ್ ಬಾಲ್ ಕಂಪನಿ ಅನ್ನೋರು ಆ ಪರ್ಟಿಕ್ಯುಲರ್ ಇನ್ಫ್ಲೂಯೆನ್ಸಾ ಅನ್ನೋ ಒಂದು ಫೀವರ್ಗೆ ಒಂದು ಟ್ಯಾಬ್ಲೆಟ್ ಕಂಡುಹಿಡಿದಿರ್ತಾರೆ. ಆ ಟ್ಯಾಬ್ಲೆಟ್ ಪಬ್ಲಿಕ್ಗೆ ರಿಲೀಸ್ ಮಾಡ್ತಾರೆ. ಏನಂತ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಯಾರಾದ್ರೆ ನಮ್ಮ ಟ್ಯಾಬ್ಲೆಟ್ಸ್ ನ ಯೂಸ್ ಮಾಡ್ತಾರೆ, ಯೂಸ್ ಮಾಡಿದ್ಮೇಲೆ ಅವ್ರಿಗೆ ಮತ್ತೆ ಇನ್ಫ್ಲೂಯೆನ್ಸಾ ಫೀವರ್ ಏನಾದ್ರೂ ಕಂಟಿನ್ಯೂ ಆದ್ರೆ ನಾವು ಇಷ್ಟು ಅಮೌಂಟ್ ಪ್ರೈಸ್ ಆಗಿ ಕೊಡ್ತೀವಿ ಅಂತ ಹೇಳಿರ್ತಾರೆ. ಅದು ಜನರಲ್ ಆಫರ್ ಆಗಿರುತ್ತೆ. ಇದರಲ್ಲಿ ಕಾರ್ಲೈಲ್ ಏನ್ ಮಾಡ್ತಾಳೆ, ಶಿ ವಾಸ್ ಸಫರಿಂಗ್ ವಿತ್ ದ ಏನದು ಫೀವರ್. ಅವಳು ಆಸ್ ಪರ್ ದ ಪ್ರಿಸ್ಕ್ರಿಪ್ಷನ್, ಕಂಪನಿ ಯಾವ ತರ ಪ್ರಿಸ್ಕ್ರಿಪ್ಷನ್ ಏನಿರುತ್ತೆ ಅದೇ ತರ ತಗೊಂಡಿರ್ತಾರೆ.
ಆದ್ರೆ ಅವಳಿಗೆ ಮತ್ತೆ ಜ್ವರ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಳು ಕೋರ್ಟ್ಗೆ ಹೋಗ್ತಾಳೆ, ಕೋರ್ಟ್ ಅವಳಿಗೆ ಕಾಂಪೆನ್ಸೇಷನ್ ಅನ್ನ ಆ ಪ್ರೈಸ್ ಮನಿನ ಕೊಡಿಸುತ್ತೆ. ಇದು ಜನರಲ್ ಆಫರ್, ಯಾರು ಬೇಕಾದ್ರೂ ಅಕ್ಸೆಪ್ಟ್ ಮಾಡಬಹುದು, ಅದನ್ನೇ ನಾವು ಜನರಲ್ ಆಫರ್ ಅಂತ ಹೇಳ್ತೀವಿ. ಸ್ಪೆಸಿಫಿಕ್ ಆಫರ್ ಅಂದ್ರೆ ಯಾರಿಗಾದ್ರೂ ಒಬ್ಬರಿಗೆ ನಾವು ಆಫರ್ ಮಾಡಿದಾಗ, ವಿಲ್ ಯು ಬೈ ಮೈ ಕಾರ್ ಅಂತ ಮಿಸ್ಟರ್ ಎಗೆ ಕೇಳಿದಾಗ, ಮಿಸ್ಟರ್ ರಾಮ ಕೇಳಿದಾಗ, ಮಿಸ್ಟರ್ ರಾಮ ಇಸ್ ಎ ಸ್ಪೆಸಿಫಿಕ್ ಪರ್ಸನ್. ಹೌದಾ? ಇಲ್ಲಿ ರಾಮ ಅಂತ ಹೇಳಿದ್ರೆ ಇಂಡಿಯಾನಲ್ಲಿ ಸಾವಿರಾರು ರಾಮಗಳಿದ್ದಾರೆ, ಸೊ ಪ್ಲೀಸ್ ಡೋಂಟ್ ಗೆಟ್ ಕನ್ಫ್ಯೂಸ್ ವಿತ್ ದಟ್. ಓಕೆ, ರಾಮ ಅಂತ ಹೇಳಿದ್ರೆ ಅವನಿಗೊಂದು ಇನಿಷಿಯಲ್ ಇರುತ್ತೆ, ಅವರ ತಂದೆ ಹೆಸರು ಇರುತ್ತೆ, ಫಸ್ಟ್ ನೇಮು ಲಾಸ್ಟ್ ನೇಮು ಇರುತ್ತೆ, ಸ್ಪೆಸಿಫಿಕ್ ಆಫರ್ ಆಗುತ್ತೆ. ನೆಕ್ಸ್ಟ್ ಈಸ್ ಅನ್ ಇನ್ವಿಟೇಷನ್ ಟು ಆಫರ್ ಈಸ್ ನಾಟ್ ಎನ್ ಆಫರ್ ಅಂತ ಹೇಳ್ತೀವಿ. ಜಸ್ಟ್ ಅನ್ ಇನ್ವಿಟೇಷನ್. ಇದಕ್ಕೆ ಒಂದು ಕೇಸ್ ಸ್ಟಡಿ ಇದೆ, ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಕೇಸ್ ಸ್ಟಡಿ. ನೋಡಿ, ಅಟ್ ಲೀಸ್ಟ್ ಒಂದು ಎರಡು ಮೂರು ಕೇಸ್ ಸ್ಟಡಿ ಆದ್ರೂ ನೀವು ಒಂದು 14 ಮಾರ್ಕ್ಸ್ಗೆ ಬರೀಬೇಕಾಗುತ್ತೆ. ಆ ಕೇಸ್ ಸ್ಟಡಿ ಯಾವುದು ಅಂತ ಹೇಳಿದ್ರೆ ಹಾರ್ವೆ ವರ್ಸಸ್ ಫ್ಯಾಸೆ ಅಂತ ಹೇಳಿ. ಹಾರ್ವೆ ವರ್ಸಸ್ ಫ್ಯಾಸೆ, ಏನಿದು ಹಾರ್ವೆ ವರ್ಸಸ್ ಫ್ಯಾಸೆ ಅಂತ ಹೇಳಿದ್ರೆ, ಹಾರ್ವೆ ಅನ್ನೋನು ಒಂದು ಮೇಲ್ ಕಳಿಸ್ತಾನೆ ಯಾರಿಗೆ, ಫ್ಯಾಸೆಗೆ. ಏನಂತ, ವಿಲ್ ಯು ಸೆಲ್ ಯುವರ್ ಬಂಪರ್ ಹಾಲ್ ಪೆನ್ ಅಂತ ಹೇಳಿ. ಹಾರ್ವೆ ವಾಂಟ್ಸ್ ಟು ಬೈ ಬಂಪರ್ ಹಾಲ್ ಪೆನ್, ಅದನ್ನ ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಿರ್ತಾರೆ, ಫ್ಯಾಸೆ ಅನ್ನೋನು ಮ್ಯಾನುಫ್ಯಾಕ್ಚರ್ ಮಾಡ್ತಿರ್ತಾನೆ. ಹಾರ್ವೆ ಒಂದು ಮೇಲ್ ಮಾಡ್ತಾನೆ, ನನಗೆ ನಿಮ್ ಪೆನ್ ಕೊಂಡ್ಕೊಳ್ಳೋಕೆ ನನ್ಗೆ ಇಷ್ಟ ಇದೆ, ನಿಮ್ ಪೆನ್ ರೇಟ್ ಎಷ್ಟು ಅಂತ ಹೇಳಿ ಅಂತ ಕಳಿಸ್ತಾನೆ ಒಂದು ಮೇಲ್. ಅದಕ್ಕೆ ಫ್ಯಾಸೆ ಏನ್ ಮಾಡ್ತಾನೆ, ನನ್ನ ಪೆನ್ ಬೆಲೆ $200 ಅಂತ ಕಳಿಸ್ತಾನೆ. ಯಾರು, ಫ್ಯಾಸೆ ಮತ್ತೆ ಹಾರ್ವೆಗೆ ಕಳಿಸ್ತಾನೆ. ಹಾರ್ವೆ ಏನ್ ಮಾಡ್ತಾನೆ, ನನಗೆ ನಿಮ್ಮ ಪೆನ್ ಬೆಲೆ 200 ರೂಪಾಯಿ ಇಷ್ಟ ಆಗಿದೆ, ನನಗೆ 200 ಪೆನ್ ಕಳಿಸ್ಕೊಡಿ ಅಂತ ಹೇಳ್ತಾನೆ. ಆದ್ರೆ ಪೆನ್ ಕಳಿಸ್ಕೊಡೋದಿಲ್ಲ. ಹಾರ್ವೆಗೆ ಏನಾಗುತ್ತೆ, ಕೋಪ ಬರುತ್ತೆ, ಕೋರ್ಟ್ಗೆ ಹೋಗ್ತಾನೆ. ಆಗ ಕೋರ್ಟ್ ಅಲ್ಲಿ ಫ್ಯಾಸೆ ಹೇಳ್ತಾನೆ, ಸ್ವಾರ್ ನಾವು ಮೇಲ್ ಅಲ್ಲಿ 2 ಪ್ರಶ್ನೆ ಕೇಳಿದ್ದ, 2 ಕ್ವಶನ್ಸ್ ಇವಾಸ್ ಆಸ್ಕ್. ಒನ್ ಈಸ್ ಪ್ಲೀಸ್ ವಿಲ್ ಯು ಸೆಲ್ ಯುವರ್ ಬಂಪರ್ ಹಾಲ್ ಪೆನ್ ಅಂತ ಫಸ್ಟ್ ಕ್ವಶನ್ ಕೇಳಿದ್ದ. ಎರಡನೇ ಕ್ವಶನ್, ವಾಟ್ ಈಸ್ ದ ಕಾಸ್ಟ್ ಆಫ್ ದ ಬಂಪರ್ ಹಾಲ್ ಪೆನ್ ಅಂತ ಹೇಳಿದ್ದ. ನಾನ್ ಅದಕ್ಕೆ ಉತ್ತರವಾಗಿ ಆನ್ಸರ್, ನಾನು ಫಸ್ಟ್ ಕ್ವಶನ್ ಆನ್ಸರ್ ಕೊಡಲಿಲ್ಲ, ಎಸ್ ಐ ವುಡ್ ಲೈಕ್ ಟು ಸೆಲ್ ಅಂತ ಹೇಳಿಲ್ಲ. ನಾನು ಬರೀ ಪ್ರೈಸ್ ಆಫ್ ದ ಬಂಪರ್ ಹಾಲ್ ಪೆನ್ ಇಸ್ $200 ಅಂತ ಮಾತ್ರ ಹೇಳಿದ್ದೆ. ಅವರು ಏನ್ ಅನ್ಕೊಂಡಿದ್ದಾರೆ, ನಾನ್ ಮಾರ್ತೀನಿ ಅಂತ ಅನ್ಕೊಂಡಿದ್ದಾರೆ, ನಾನು ಮಾರಕ್ಕೆ ಅಂತ ಒಪ್ಕೊಂಡಿಲ್ಲ. ನಾನು ಜಸ್ಟ್ ಮಿಯರ್ಲಿ ಹ್ಯಾವ್ ಗಿವನ್ ದ ಪ್ರೈಸ್ ಆಫ್ ದ ಗುಡ್ ಬಟ್ ನಾಟ್ ದ ವಿಲ್ಲಿಂಗ್ನೆಸ್ ಆಫ್ ಸೆಲ್ಲಿಂಗ್ ದ ಗೂಡ್ಸ್ ಅಂತ ಹೇಳ್ತೇನೆ. ಅದನ್ನ ನಾವು ಮಿಯರ್ಲಿ ಅನ್ ಇನ್ವಿಟೇಷನ್ ಟು ಅನ್ ಆಫರ್ ಈಸ್ ನಾಟ್ ಎನ್ ಆಫರ್. ಆಫರ್ ಮಸ್ಟ್ ಬಿ ಕಂಡೀಷನಲ್. ಸಿ, ವಸ್ತು ನಂದು, ಗೂಡ್ಸ್ ಈಸ್ ಮೈನ್. ಐ ಮೇ ಹ್ಯಾವ್ ಹಂಡ್ರೆಡ್ಸ್ ಆಫ್ ಕಂಡೀಷನ್ಸ್ ಇನ್ ಸೆಲ್ಲಿಂಗ್ ಮೈ ಗೂಡ್ಸ್. ಐ ಮೇ ರೈಟ್. ಸೊ ಆಲ್ವೇಸ್ ಅನ್ ಆಫರ್ ಮೇ ಬಿ ಕಂಡೀಷನಲ್. ಕಂಡೀಷನಲ್ ಅಂದ್ರೆ ಏನು, ಈಗ ಹಳೆ ಪಿಕ್ಚರ್ ಅಲ್ಲಿ ನೋಡಿರ್ತೀರಾ, ಹೌದಾ, ನಾನು ನಿನ್ ತಂಗಿನ ಮದುವೆ ಆಗ್ತೀನಿ, ನೀನು ನನ್ನ ತಂಗಿನ ಮದುವೆ ಆಗ್ತೀಯಾ ಅಂತ ಕೇಳ್ತಾರೆ. ನಾನು ನಿಮ್ಮ ಅಕ್ಕನ ಮದುವೆ ಆಗ್ತೀನಿ, ನನ್ನ ತಂಗಿ ಕುಂಟಿ ಅವಳನ್ನ ಮದುವೆ ಆಗ್ತೀನಿ. ಸಿ, ದಿಸ್ ಈಸ್ ಎನ್ ಆಫರ್ ಐ ಆಮ್ ಮೇಕಿಂಗ್ ಟು ಎ ಪರ್ಸನ್, ಓಕೆ, ಬೈ ಪುಟಿಂಗ್ ಎ ಕಂಡೀಷನ್. ಹೌದಾ? ಅದೇ ತರ ಇನ್ನೂ ಒಂದು ಬೇಕಾದ್ರೆ ಎಷ್ಟೊಂದು ಕಂಡೀಷನ್ಸ್ ಇದೆ. ಏನು, ನಾನು ನಿನ್ ಪೆನ್ ಅನ್ನ ಅಥವಾ ನಿಮ್ ಗೂಡ್ಸ್ ಅನ್ನ ತಗೊಳ್ತೀನಿ, ನೀನು ಕಂಟ್ರಿ ಕ್ಲಬ್ದು ಮೆಂಬರ್ಶಿಪ್ ತಗೊಳ್ತೀಯಾ ಅಂತ ಕಂಡೀಷನ್ ಆಗ್ತಾನೆ. ಸಿ, ದಿಸ್ ಈಸ್ ಕಾಲ್ಡ್ ಆಸ್ ಎ ಆಫರ್ ಮೇ ಬಿ ಕಂಡೀಷನಲ್. ನೆಕ್ಸ್ಟ್ ಒನ್ ಈಸ್ ಆಫರ್ ಮಸ್ಟ್ ಬಿ ಮೇಡ್ ವಿತ್ ಅನ್ ಇಂಟೆನ್ಷನ್ ಟು ಗೆಟ್ ಕನ್ಸೆಂಟ್ ಅಂತ ಹೇಳ್ತದೆ. ಕನ್ಸೆಂಟ್ ಅಂತ ಹೇಳಿದ್ರೆ ಏನು, ವಿಲ್ಲಿಂಗ್ನೆಸ್ ಟು ಗೆಟ್ ದ ವಿಲ್ಲಿಂಗ್ನೆಸ್ ಅಪ್ರೂವಲ್ ಫ್ರಮ್ ದ ಆಫರ್ ಇ. ಅಂದ್ರೆ ನಾನು ಸುಮ್ನೆ ಆಫರ್ ಮಾಡಬಾರ್ದು. ಸೇ ಫಾರ್ ಎಕ್ಸಾಂಪಲ್, ರೋಡ್ ಅಲ್ಲಿ ಒಬ್ಬ ಬೇಗರ್ ಹೋಗ್ತಾ ಇರ್ತಾನೆ, ಅವನಿಗೆ ನನ್ ಬೆನ್ಸ್ ಕಾರ್ ತಗೋತಿಯಾ ಅಂತ ಕೇಳಿದ್ರೆ, ಸಿ, ಇಟ್ ಈಸ್ ನಾಟ್ ಎ ವ್ಯಾಲಿಡ್ ಆಫರ್ ಅಟ್ ಆಲ್, ಬಿಕಾಸ್ ವಿ ಹ್ಯಾವ್ ನೋ ಇಂಟೆನ್ಷನ್ ಆಫ್ ಗೆಟಿಂಗ್ ಕನ್ಸೆಂಟ್ ಫ್ರಮ್ ದಟ್ ಪರ್ಸನ್, ಬಿಕಾಸ್ ಈ ಇಸ್ ನಾಟ್ ಪಾಸಿಬಲ್, ಈ ಇಸ್ ನಾಟ್ ಕೇಪಬಲ್ ಟು ಬೈ ದ ಕಾರ್. ಸೊ ಅದಕ್ಕೋಸ್ಕರನೇ ಆಲ್ವೇಸ್ ಆಫರ್ ಮಸ್ಟ್ ಬಿ ಮೇಡ್ ವಿತ್ ಅನ್ ಇಂಟೆನ್ಷನ್ ಟು ಗೆಟ್ ದ ಕನ್ಸೆಂಟ್. ಅರ್ಥ ಆಗ್ತಿದ್ಯಾ? ಸೊ ಇಷ್ಟು ಏನು, 1, 2, 3, 4, 5, 6, 7 ಎಸೆನ್ಷಿಯಲ್ಸ್ ಆಫ್ ವ್ಯಾಲಿಡ್ ಆಫರ್ ಇದೆ. ನೆಕ್ಸ್ಟ್ ರಿವೋಕೇಶನ್ ಆಫ್ ಆಫರ್. ವಾಟ್ ಈಸ್ ರಿವೋಕೇಶನ್? ರಿವೋಕೇಶನ್ ಈಸ್ ನಥಿಂಗ್ ಬಟ್ ಕ್ಯಾನ್ಸಲೇಷನ್, ವೆನ್ ಯು ವಾಂಟ್ ಟು ಕ್ಯಾನ್ಸಲ್ ದ ಆಫರ್. ಸಿ, ದೇರ್ ಆರ್ ವೇರಿಯಸ್ ಸರ್ಕಮ್ಸ್ಟೆನ್ಸಸ್ ವೇರ್ ವಿ ಕ್ಯಾನ್ ಕ್ಯಾನ್ಸಲ್, ವಿ ಕ್ಯಾನ್ ಬ್ರೇಕ್ ಅವರ್ ಆಫರ್, ವಿ ಕ್ಯಾನ್ ಕ್ಯಾನ್ಸಲ್ ಅವರ್ ಆಫರ್. ದ ಫಸ್ಟ್ ಒನ್ ಈಸ್ ಲ್ಯಾಪ್ಸ್ ಆಫ್ ಟೈಮ್. ಇದು ಈಸಿಯಾಗಿ ಅರ್ಥ ಆಗುತ್ತೆ ನಿಮ್ಗೆ. ನಾನು ಆಫರ್ ಮಾಡಿದ್ದೀನಿ, ದಿ ಆಫರ್ ವ್ಯಾಲಿಡ್ ಟಿಲ್ 15th ಆಫ್ ದಿಸ್ ಮಂತ್ ಅಂತ ಹಾಕಿರ್ತೀನಿ. ಸಿ, ಆಫ್ಟರ್ 15th ದ ಟೈಮ್ ವಿಲ್ ಗೆಟ್ ಲ್ಯಾಪ್ಸಸ್ ಅಂಡ್ ದಟ್ ಆಫರ್ ಆಲ್ಸೋ ವಿಲ್ ಗೆಟ್ ವಾಟ್ ಲ್ಯಾಪ್ಸ್ ಎಕ್ಸ್ಪೈರ್ಡ್. ಸೊ ದಟ್ ಈಸ್ ವಾಟ್ ವಿ ಕಾಲ್ ಇಟ್ಸ್ ಎ ಲ್ಯಾಪ್ಸ್ ಆಫ್ ಟೈಮ್. ಬಿಕಾಸ್ ಆಫ್ ದ ಲ್ಯಾಪ್ಸ್ ಆಫ್ ಟೈಮ್ ದ ಆಫರ್ ಮೇ ಗೆಟ್ ಎಂಡ್, ಕಮ್ ಟು ಎನ್ ಎಂಡ್. ಸೆಕೆಂಡ್ ಒನ್ ಈಸ್ ರಿವೋಕೇಶನ್ ಬೈ ನೋಟಿಸ್.
Revocation by notice means cancelling the offer by giving a notice. Say for example, Mr. X ge offer madidini. Nan car konkoltiya anta heltini. Avanu 5ne tarikh konkoltini anta heltane. Suppose avanu 5ne tarikh olagade nange acceptance kodlilla andre aga ನನಗೆ ಆ ಕಾರ್ ನ ಮಾರೋದಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದಾಗ ಅವನಿಗೊಂದು ನೋಟಿಸ್ ಕೊಡ್ತೀನಿ. ಏನಂತ, ನಾನು ಆಫರ್ ಮಾಡಿದ್ನಲ್ವ ಕಾರು, ಅದನ್ನ ನಾನು ಕ್ಯಾನ್ಸಲ್ ಮಾಡ್ಕೊಳ್ತಾ ಇದ್ದೀನಿ, ಕಾರ್ ನನ್ ಮಾರ್ತಾ ಇಲ್ಲ, ನನ್ನ ಹತ್ರನೇ ಉಳಿಸ್ಕೊಳ್ತೀನಿ ಅಂತ ಬೇಕಾದ್ರೆ ಹೇಳ್ಬೋದು. ಸೊ ದಟ್ ಈಸ್ ವಾಟ್ ವಿ ಕಾಲ್ ಆಸ್ ರಿವೋಕೇಶನ್ ಬೈ ನೋಟಿಸ್. ಬೈ ಗಿವಿಂಗ್ ನೋಟಿಸ್ ವಿ ಕ್ಯಾನ್ ಕ್ಯಾನ್ಸಲ್ ಅವರ್ ಆಫರ್. ರಿವೋಕೇಶನ್ ಬೈ ನಾನ್ ಫುಲ್ಫಿಲ್ಮೆಂಟ್ ಆಫ್ ಕಂಡೀಷನ್. ನೋಡಿ, ಆಫರ್ ಮಾಡಿದ್ದೀನಿ ವಿತ್ ಎ ಕಂಡೀಷನ್. ಸಪೋಸ್ ಆ ಆಫರಿಗೆ ಏನಾದರೂ ಆ ಕಂಡೀಷನ್ ನ ಫುಲ್ಫಿಲ್ ಮಾಡಿಲ್ಲ ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ಆಫರ್ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ನಾನು ಹೇಳ್ತೀನಿ, ನೋಡಪ್ಪ ನಾನು ಹಾಕಿದ ಕಂಡೀಷನ್ ನೀನು ಒಪ್ಕೊಂಡಿಲ್ಲ, ಅದಕ್ಕೆ ನಾನು ನನ್ನ ಆಫರ್ ಅನ್ನ ವಾಪಸ್ ತಗೊಳ್ತಾ ಇದ್ದೀನಿ ಅಂತ ಹೇಳ್ತೇನೆ. ದಟ್ ಈಸ್ ವಾಟ್ ವಿ ಕಾಲ್ ಆಸ್ ರಿವೋಕೇಶನ್ ಬೈ ನಾನ್ ಫುಲ್ಫಿಲ್ಮೆಂಟ್ ಆಫ್ ಆಫರ್. ನೆಕ್ಸ್ಟ್ ಈಸ್ ರಿವೋಕೇಶನ್ ಬೈ ಡೆತ್ ಆರ್ ಇನ್ಸ್ಯಾನಿಟಿ ಆಫ್ ದ ಆಫರ್ ಆರ್. ಸೇ ಆಫರ್ ಮಾಡಿದವನೇ ಸತ್ತೋಗ್ಬಿಟ್ಟ ಅಂತ ತಿಳ್ಕೊಳ್ಳಿ. ವೆನ್ ಎನ್ ಆಫರ್ ಆರ್ ಡೈಸ್, ವೆನ್ ಆಫರ್ ಆರ್ ಇಟ್ ಸೆಲ್ಫ್ ಈಸ್ ನಾಟ್ ದೇರ್, ದ ಆಫರ್ ದ ಪ್ರಾಮಿಸ್ ಆಲ್ಸೋ ವಿಲ್ ಡೈ. ಸೊ ಅದೇ ತರ ಒಬ್ಬ ಆಫರ್ ಆರ್ ಏನು ಇನ್ಸೇನ್ ಆಗ್ತಾನೆ ಅಂದ್ರೆ ಹುಚ್ಚ ಆಗ್ಬಿಡ್ತಾನೆ. ಅವಾಗ ಅವನೇನು ಪ್ರಾಮಿಸ್ ಮಾಡಿದ್ದಂತ ಅವನಿಗೆ ಗೊತ್ತಿರೋದಿಲ್ಲ. ಆಟೋಮೆಟಿಕ್ ಆಗಿ ಆಫರ್ ಏನಾಗುತ್ತೆ, ಇಟ್ ವಿಲ್ ಕಮ್ ಟು ಅನ್ ಎಂಡ್, ದಟ್ ಈಸ್ ರಿವೋಕೇಟ್. ರಿವೋಕೇಶನ್ ಬೈ ಕೌಂಟರ್ ಆಫರ್. ನಾನು ಆಫರ್ ಮಾಡಿದ್ದೀನಿ, ನನ್ನ ಕಾರ್ ತಗೊಳ್ತೀಯಾ ಅಂತ ಕೇಳಿದೀನಿ, ನನ್ನ ಬಿಲ್ಡಿಂಗ್ ತಗೊಂತೀಯಾ ಅಂತ ಹೇಳ್ತೀನಿ, ಅಲ್ಲಿಗೆ ಎಂಡೋ. ಯಾಕೆ ಅಂತ ಹೇಳಿದ್ರೆ ಕಾರ್ ತಗೊಳ್ತೀಯ ಅಂತ ಕೇಳಿದ್ರೆ ಅವ್ನ ಬಿಲ್ಡಿಂಗ್ ತಗೊಂತೀಯ ಅಂತ ಕೇಳಿದಾಗ ನಿನ್ ಕಾರ್ ಸೇಲ್ ಮಾಡೋದಕ್ಕೆ ಆಗೋದಿಲ್ಲ. ಡೆಫಿನೆಟ್ ಆಗಿ ಏನಾಗುತ್ತೆ, ಆಫರ್ ಆಟೋಮೆಟಿಕಲಿ ಇಟ್ ವಿಲ್ ಕಮ್ ಟು ಎನ್ ಎಂಡ್. ನೆಕ್ಸ್ಟ್ ಈಸ್ ರಿವೋಕೇಶನ್ ಇಫ್ ಸಬ್ಜೆಕ್ಟ್ ಮ್ಯಾಟರ್ ಈಸ್ ಇಲ್ಲೀಗಲ್. ಸಿ, ನಾನು ಆಫರ್ ಮಾಡಿದ್ದೀನಿ, ಒಂದು ಲೀಗಲ್ ಆಬ್ಜೆಕ್ಟಿವ್ ಇಟ್ಕೊಂಡು ಮಾಡಿದ್ದೀನಿ, ಓಕೆನಾ. ಆದ್ರೆ ಆಮೇಲೆ ಗೊತ್ತಾಗುತ್ತೆ ನನಗೆ ಆ ಸಬ್ಜೆಕ್ಟ್ ಮ್ಯಾಟರ್, ಸಬ್ಜೆಕ್ಟ್ ಮ್ಯಾಟರ್ ಅಂದ್ರೆ ಏನು, ಯಾವ ಪರ್ಪಸ್ ಗೆ ನಾನು ಆಫರ್ ಜೊತೆ ಕಾಂಟ್ರಾಕ್ಟ್ ಗೆ ಎಂಟ್ರಿ ಆಗಿದ್ದೆ, ಅದು ಇಲ್ಲೀಗಲ್ ಅಂದ್ರೆ ಕಾನೂನು ಬಾಹಿರ ಅಂತ ಗೊತ್ತಾಗುತ್ತೆ. ಆವಾಗ ಆಟೋಮೆಟಿಕ್ ಆಗಿ ಐ ಡೋಂಟ್ ವಾಂಟ್ ಯುವರ್ ರಿಲೇಶನ್ಶಿಪ್, ಐ ಡೋಂಟ್ ವಾಂಟ್ ಹ್ಯಾವ್ ಎ ಕಾಂಟ್ರಾಕ್ಟ್ ವಿತ್ ಯು ಅಂತ ಹೇಳಿ ವಿ ಕ್ಯಾನ್ ರಿವೋಕೇಟ್ ದ ಆಫರ್. ಸಿ, ದಿಸ್ ಈಸ್ ಡೆಫಿನೆಟ್ಲಿ ಐ ಆಮ್ ಟೆಲಿಂಗ್ ಯು, ಫ್ರಮ್ ದಿಸ್ ಯು ಮೇ ಗೆಟ್ ಎ ಜನರಲ್ ಆಫರ್. ಜನರಲ್ ಆಫರ್ ಬರಬಹುದು, ಮತ್ತೆ ಈ ಸರಿ 2019 ಕ್ವಶನ್ ಪೇಪರ್ ಅಲ್ಲಿ, ಓಕೆನಾ, ಎಸೆನ್ಶಿಯಲ್ಸ್ ಆಫ್ ವ್ಯಾಲಿಡ್ ಆಫರ್, ಅಥವಾ ವಾಟ್ ಯು ಮೀನ್ ಬೈ ಆಫರ್, ವಾಟ್ ಆರ್ ದಿ ಎಸೆನ್ಶಿಯಲ್ಸ್ ಆಫ್ ಎ ವ್ಯಾಲಿಡ್ ಆಫರ್ ಅನ್ನೋ ಕ್ವಶನ್ ಬರೋ ಅಂತ ಚಾನ್ಸಸ್ ಜಾಸ್ತಿ ಇರುತ್ತೆ 14 ಮಾರ್ಕ್ಸ್ ಗೆ, ನೋಡ್ಕೊಳ್ಳಿ. ಹಾಗೆ ಒಂದು 6 ಮಾರ್ಕ್ಸ್ ಗೆ ಬರೋ ಅಂತ ಚಾನ್ಸಸ್ ಇರುತ್ತೆ. ವಾಟ್ ಆರ್ ದಿ ಡಿಫರೆಂಟ್ ಓಕೆ ಸಿಚುಯೇಷನ್ಸ್ ರಿವೋಕೇಶನ್ ಆಫ್ ಆಫರ್ ಕ್ಯಾನ್ ಬಿ ಹ್ಯಾಪನ್ ಅನ್ನೋ ಒಂದು ಕ್ವಶನ್ ಕೂಡ ಕೇಳಬಹುದು. ಸೊ ಇದು 6 ಮಾರ್ಕ್ಸ್ ಗೆ, ಇದು 14 ಮಾರ್ಕ್ಸ್ ಗೆ. ಸೊ ಈ ಪಾಠ ನಾನೇನ್ ಮಾಡಿದ್ದೀನಿ ಇವತ್ತು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ, ಇಫ್ ಯು ಹ್ಯಾವ್ ಎನಿ ಕ್ವಶನ್ಸ್, ಪ್ಲೀಸ್ ಪೋಸ್ಟ್ ಇಟ್ ಇನ್ ದ ಕಾಮೆಂಟ್ಸ್, ಸೊ ದಟ್ ವಿ ಕ್ಯಾನ್ ಸಾಲ್ವ್ ಇಟ್. ಥ್ಯಾಂಕ್ ಯು.